ನನಗೀಗ ನೀವು ಹೇಳ್ತಾ ಇದ್ದೀರಿ, ನಾನು ಈಗ ಮೂಮೆಂಟ್ ಇದ್ದೀನಿ ಅಂದ್ರೆ ಓಡಾಟದಲ್ಲಿ ಇದ್ದೀನಿ ನನಗೆ ಗೊತ್ತಿಲ್ಲ. ಆದರೆ 40% ಆರೋಪ ಏನಿದೆ ಇದಕ್ಕೆ ಯಾವುದೇ ಆಧಾರ ಇಲ್ಲ. ಇದಕ್ಕೆ ಏನಾದರೂ ಆಧಾರ ಇದ್ದರೆ ಖಂಡಿತವಾಗಿಯೂ ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮ ಸರ್ಕಾರ ನಾವು ಸಹನೆ ಮಾಡೋ ಪ್ರಶ್ನೆನೇ ಇಲ್ಲ. ಆದರೆ ಈಶ್ವರಪ್ಪನವ್ರ ಮೇಲೆ ಆರೋಪ ಮಾಡಿದ್ದಾರೆ, ಅದಕ್ಕೆ ಯಾವುದೇ ಒಂದು ಸ್ವಲ್ಪ ಸಹಿತ ಆಧಾರ ಕೊಟ್ಟಿಲ್ಲ. ಹಾಗಾಗಿ ಆ ರೀತಿ ನಿರಾಧಾರವಾದ ಆರೋಪ ಇದ್ದರೆ ಏನು ಮಾಡಲಿಕ್ಕಾಗ್ತದೆ? ಅವ್ರು ಯಾಕೆ ಆತ್ಮಹತ್ಯೆ ಮಾಡ್ಕೊಂಡಿರೋದು ದುರ್ದೈವ ಸಂಗತಿ. ಅವ್ರು ಯಾಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಇತ್ಯಾದಿ ಅದನ್ನು ತನಿಖೆ ಆಗಿ ಅದರದ್ದು ಪೊಲೀಸರು ತನಿಖೆ ಮಾಡಲಿ, ಮುಂದಿನ ವಿಚಾರವನ್ನು ಮಾತಾಡೋಣ. ಈಶ್ವರಪ್ಪನ ಹೆಸರು ಹಾಕಿದ್ದಾರೆ ಸರ್? ಇಲ್ಲ, ಈಶ್ವರಪ್ಪನವ್ರ ಹೆಸರು ಯಾಕೆ ಹಾಕಿದ್ದಾರೆ? ಈಶ್ವರ ಯಾರು ಈಗ ಅವರೇನು ಮೊದಲು ಆರೋಪ ಮಾಡಿದ್ರು ಅದರೊಗಂತೂ ಯಾವುದೇ ರೀತಿಯಾದಂಥ ಆಧಾರಗಳು ನಾನು ನೋಡಿದಂಗೆ ಮಾಧ್ಯಮದಲ್ಲಿ ಇರಲಿಲ್ಲ. ಇನ್ನು ಉಳಿದಂತೆ ಅವರು ಈಶ್ವರಪ್ಪನವ್ರು ಯಾವ ಹೆಸರು ಹಾಕಿದ್ದಾರೆ ಅಂತ ತನಿಖೆ ಮಾಡ್ತಾರೆ ಪೊಲೀಸರು. ಅದನ್ನು ನಿಜ ಇದೆಯಾ ಸತ್ಯ ಇದೆಯಾ ತನಿಖೆ ಮಾಡ್ತಾರೆ. ಅದಾದಮೇಲೆ